ಹುಂಬ ಹುಡುಗರ ಹುಚ್ಚು ರೈಡಿಂಗ್ನ ಕಥೆ ಮಳೆಯಲ್ಲಿ ಬುಲೆಟ್ ಜೊತೆಯಲ್ಲಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಜಿತ್ ಹನುಮಕ್ಕನವರ್. ಕಳೆದ ಎಪಿಸೋಡ್ನಲ್ಲಿ ಕೊಡಗು ರೈಡ್ನ ಕಥೆ ಶುರು ಮಾಡಿದ್ದೆ. ನಾನು ಮತ್ತು ಸಂತೋಷ್ ಬೆಂಗಳೂರಿನಿಂದ ಹೊರಟು ಹಾಸನದಲ್ಲಿ ಶಶಿನ ಜಾಯಿನ್ ಆಗಿ ಅಲ್ಲಿ ಸೋಮವಾರಪೇಟೆಯಲ್ಲಿ ಆಫ್ ರೋಡ್ ಇವೆಂಟ್ ನೋಡಿಕೊಂಡು ಎರಡು ದಿನ ಕೊಡಗು ಸುತ್ತಾಡಿ ವಾಪಸ್ ಬೆಂಗಳೂರಿಗೆ ಬರೋ ಪ್ಲಾನ್ ನಮ್ಮದು. ಎಂಟು ಗಂಟೆಗೆ ಹೊರಡಬೇಕು ಅಂದ್ಕೊಂಡವ್ರು ಹೊರಟಿದ್ದು ರಾತ್ರಿ ಹತ್ತು ಗಂಟೆಗೆ. ಇಡೀ ರಾತ್ರಿ ರೈಡ್ ಮಾಡಬೇಕಿತ್ತು. ಈ ಬೆಂಗಳೂರಿನ ಬಗ್ಗೆ ಇರೋ ಅತಿ ದೊಡ್ಡ ಅಸಮಾಧಾನ ಅಂದ್ರೆ ಇಲ್ಲಿನ ಟ್ರಾಫಿಕ್. ಅದಕ್ಕೆ ಸೀದಾ ನೈಸ್ ರೋಡ್ಗೆ ಸೇರ್ಕೊಳ್ಳೋ ಪ್ಲಾನ್ ಮಾಡಿದ್ವಿ. ಒಂದ್ 20 ಕಿಲೋಮೀಟರ್ ಜಾಸ್ತಿ ಆಗುತ್ತೆ, ಆಗ್ಲಿ ಬಿಡಿ ಪರವಾಗಿಲ್ಲ. ಕೆನ್ನೆ ನುಣುಪು ನೈಸ್ ರಸ್ತೆ ಮೇಲೆ 90 ಸ್ಪೀಡ್ ನಲ್ಲಿ ಬುಲೆಟ್ ಓಡಿಸ್ಕೊಂಡು ಹೋಗ್ತಾ ಇದ್ರೆ ಅದ್ ಯಾಕೋ ಕಣ್ರಿ, ಬಡ ರೈತನ ಎದೆ ಮೇಲೆ ಗಾಡಿ ಓಡಿಸ್ತಾ ಇದ್ದೀವೇನೋ ಅನ್ನಿಸ್ಬಿಡುತ್ತೆ. ಇದರಲ್ಲಿ ಸಾಗಿ ತುಮಕೂರು ರಸ್ತೆ ಸೇರಿದ ಮೇಲೆ ಬೈಕಿನ ಹೊಟ್ಟೆ ತುಂಬಿಸಿದ್ವಿ. ನೆಲಮಂಗಲದ ಹತ್ರ ಲೆಫ್ಟ್ ಟರ್ನ್ ತಗೊಂಡು ಮುಂದೆ ಹೋಗ್ತಾ ಇದ್ರೆ ಹಾಸನ 156 ಕಿಲೋಮೀಟರ್ ಅನ್ನೋ ಬೋರ್ಡ್. ಈಗ ನಮ್ಮ ಹೊಟ್ಟೆ ತುಂಬಿಸ್ಕೊಳ್ಳೋ ಟೈಮ್. ಲಾಂಗ್ ರೈಡ್ಗೆ ಹೋಗೋವಾಗ ಅದರಲ್ಲೂ ನೈಟ್ ರೈಡ್ ಮಾಡೋವಾಗ ಹೊಟ್ಟೆ ಬಿರಿಯೋ ತರ ಊಟ ಮಾಡಬಾರ್ದು, ಸಾಫ್ಟ್ ಡ್ರಿಂಕ್ಸ್ ಕುಡಿಬಾರ್ದು ಅಂತಾರೆ. ಊಟ ಜಾಸ್ತಿ ಆದ್ರೆ ಗಾಡಿ ಓಡಿಸೋವಾಗ ನಿದ್ದೆ ಬರುತ್ತೆ, ಇನ್ನು ಸಾಫ್ಟ್ ಡ್ರಿಂಕ್ಸ್ ಗ್ಯಾಸ್ಟ್ರಿಕ್ಗೆ ಕಾರಣ ಆಗುತ್ತೆ ಅನ್ನೋದು ಲಾಜಿಕ್. ಆದ್ರೆ ಅದ್ಯಾವುದ್ರಲ್ಲೂ ನನಗೆ ನಂಬಿಕೆನೇ ಇಲ್ಲ. ಹಸಿದ ಹೊಟ್ಟೆಲಿ ಬೈಕ್ ಓಡಿಸ್ತಾ ಇದ್ರೆ ಕಣ್ಣು ಕತ್ತಲೆ ಬಂದಂಗೆ ಆಗುತ್ತೆ ಅನ್ನೋದು ಗೋವಾ ರೈಡ್ನಿಂದ ಕಲಿತಂಥ ಅತಿ ದೊಡ್ಡ ಪಾಠ. ಅದಕ್ಕೆ ಈಗ ಹೊಟ್ಟೆ ತುಂಬ ಊಟ. ಊಟ ಮುಗಿಸ್ಕೊಂಡು ಹೊರಟ್ರೆ ಅದ್ಭುತ ರಸ್ತೆ ಕಣ್ರಿ. 100 ಸ್ಪೀಡ್ ಏನೂ ಮೋಸ ಇಲ್ಲ. ಆದಿಚುಂಚನಗಿರಿ ತನಕ ಅದ್ ಹೆಂಗೆ ತಲುಪಿದ್ವಿ ಅನ್ನೋದೇ ಗೊತ್ತಾಗ್ಲಿಲ್ಲ. ಅಲ್ಲಿಂದ ಮುಂದೆ ಇರೋ ರೋಡು ಸ್ವಲ್ಪ ಕಿರಿಕಿರಿ. ಎದುರಿಗೆ ದೊಡ್ಡ ಗಾಡಿಗಳೇನಾದರೂ ಬಂದ್ರೆ ಅವುಗಳ ಲೈಟು ಕಣ್ಣಿಗೆ ಸೂಜಿ ಚುಚ್ಚಿದಂಗೆ ಆಗುತ್ತೆ. ರೋಡೆಲ್ಲ ಕತ್ತಲೆ ಕತ್ತಲೆ. ಚಂದ್ರಾಯಪಟ್ಟಣ ತಲುಪಿದಾಗ ಕರೆಕ್ಟ್ ಆಗಿ 3 ಗಂಟೆ ಟೈಮು. ಎಲ್ಲ ಅಂದ್ಕೊಂಡ ಥರನೇ ಆಗಿದ್ರೆ ಇಷ್ಟೊತ್ತಿಗೆ ನಾವು ಸೋಮವಾರಪೇಟೆನಲ್ಲಿ ಇರಬೇಕಿತ್ತು. ಇಲ್ಲಿಗೆ ಬಂದು ಶಶಿಗೆ ಕಾಲ್ ಮಾಡಿದ್ರೆ ಪುಣ್ಯಾತ್ಮ ಹಾಸನಕ್ಕೆ ಬಂದ್ಬಿಡಿ ಅನ್ನೋದಾ. ಹಾಸನ 40 ಕಿಲೋಮೀಟರ್ ಸುತ್ತಾಗತ್ತಾ? ಸೇಮ್ ಡಿಸ್ಟೆನ್ಸ್. ಓಕೆ ಓಕೆ. ಈಗ ಹಾಸನ ಬರೋದ ನಾವು? ಇಲ್ಲಿಂದ 40 ಕಿಲೋಮೀಟರ್ ಅಲ್ಲ. ಹಾಸನದಲ್ಲಿ ಎಲ್ಲಿ ಬರೋದು? ಇನ್ನೂರ 60 ಕಿಲೋಮೀಟರ್ ಗಾಡಿ ಓಡಿಸೋದಕ್ಕೆ ತಯಾರಾದವ್ರು ನಾವು. ಇನ್ನು ಬರೀ 40 ಕಿಲೋಮೀಟರ್ ಹೆಚ್ಚಿಗೆ ಓಡಿಸೋದಕ್ಕೆ ಬೇಸರ ಮಾಡಿಕೊಂಡ್ರೆ ಹೆಂಗೆ? ಬಂದ ಸ್ಪೀಡ್ನಲ್ಲೇ ಹೋದ್ರೆ 3/4 ಗಂಟೆಗೆ ಹಾಸನ. ಅಲ್ಲಿಗೆ ತಲುಪಿ ಫೋನ್ ಮಾಡಿದ 12 ನಿಮಿಷಕ್ಕೆ ಶಶಿ ಕರೆಕ್ಟ್ ಆಗಿ ಹಾಜರಾಗ್ಬಿಟ್ಟ. ನಾನು ಆನೆ ಸವಾಸ ಹೋಗೋಣ. ಆನೆ ಕಂಡ್ರೆ ಅಲ್ಲಿದೆ ಅಂದ್ರೆ ಹೋಗ್ಬಿಡಿ ನೀವು. ಸ್ಟಾಪ್ ಮಾಡಿ ಅದೇನಪ್ಪ ಕಂಡು ಹುಡ್ಕೊಂಡು ಬರ್ತಾವಲ್ಲ ತೋಟದವ್ರು ಓಡಿಸ್ತಾರೆ ಅಂತ ಆ ಕಡೆ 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 ಅವ್ರು ಗಾಬರಿ ಆಗಿ ರಸ್ತೆ ಕಡೆ ಬರ್ತಾರೆ. ನಾಳೆ ಆ
ಆನೆ ನೋಡೋದಕ್ಕೆ ಹುರುಪಿಗೆದ್ದು ಹೊರಟವ್ರು ನಾವು. ಹಾಸನ ತಲುಪೋ ತನಕ ಒಂದೇ ಒಂದು ಮಳೆ ಹನಿ ಇಲ್ಲ. ಇಲ್ಲಿ ಶುರುವಾಯಿತು ನೋಡಿ ಜಿಟಿ ಜಿಟಿ ಮಳೆ. ಹಾಸನ ಬಸ್ ಸ್ಟ್ಯಾಂಡ್ ಎದುರುಗಡೆ ಆಟೋ ಡ್ರೈವರ್ಗಳು ಬೆಚ್ಚಗೆ ಮಲಗಿದ್ರು. ಪಕ್ಕದಲ್ಲಿ ನಿಗಿನಿಗಿ ಕೆಂಡ ಬೇರೆ. ಆ ಚಳಿನಲ್ಲಿ ಸ್ವರ್ಗ ಸುಖ ಕಂಡ್ರಿ ಅದು. ಟೈಮ್ ಆಗಲೇ 4 ಕಾಲಾಗಿತ್ತು. ಇನ್ನು ಇಲ್ಲೇ ನಿಂತರೆ ಸೋಮವಾರಪೇಟೆ ತಲುಪೋದಕ್ಕೆ ತುಂಬ ಲೇಟ್ ಆಗ್ತಾ ಇತ್ತು. ಇನ್ನೇನು ಮಾಡೋದು, ಜಿಟಿ ಜಿಟಿ ಮಳೆಯಲ್ಲೇ ಹೊರಟ್ವಿ. ಅಲ್ಲಿಂದ ಮುಂದೆ 3 ಬುಲೆಟ್ಗಳಲ್ಲಿ ನಾನು, ಸಂತೋಷ್ ಮತ್ತು ಶಶಿ. 3 ಅನ್ನೋದು ಅಪಶಕುನ ಅಂತೆ. ನಾನ್ ಸೆನ್ಸ್. ಹಾಸನದ ತನಕ ಯಮ ಸ್ಪೀಡಿನಲ್ಲಿ ಬಂದು ತಲುಪಿದವರು. ಅಲ್ಲಿಂದ ಮುಂದೆ ನಿಧಾನವಾಗಿ ಶುರುವಾಗೋ ಕಾಡದಾರಿಲ್ಸ್ ಆಗಿದ್ವಿ. ಆ ರೋಡ್ನಲ್ಲಿ ಮೀನು ಸಾಕಾಣಿಕೆ ಮಾಡಬಹುದಾದಷ್ಟು ದೊಡ್ಡ ದೊಡ್ಡ ಹೊಂಡಗಳಿದ್ವು. ಒಂದು ಕಡೆ ಆ ಹೊಂಡದ ಕಡೆ ಕಾನ್ಸಂಟ್ರೇಟ್ ಮಾಡಿಕೊಂಡು ಗಾಡಿ ಓಡಿಸೋಣ ಅಂದರೆ ರಸ್ತೆ ಮಧ್ಯೆ ಕಾಡಾನೆಗಳು ಬಂದು ನಿಂತಿರ್ತಾವೆ ಅನ್ನೋ ಶಶಿ ಮಾತು ನೆನಪಾಗ್ತಿತ್ತು. ಹಾಗಾದರೆ ಅದು ಸತ್ಯನ? ಅಲ್ಲಿ ನಿಜಕ್ಕೂ ಕಾಡಾನೆಗಳ ಕಾಟ ಇತ್ತ? ಒಂದು ಸಣ್ಣ ಬ್ರೇಕ್ನ ನಂತರ ಹೇಳ್ತೀನಿ.